ಐದು ಗಂಟೆಯಿಂದ ಜನ ಈಚೆ ನಿಂತಿದ್ದಾರೆ. ಈಗ ಆಲ್ಪ ಕೊಡೋದಕ್ಕೂ ಸಮಸ್ಯೆ ಆಗಿದೆ. ಬೆಳಗ್ಗೆ 5-6 ಗಂಟೆಯಿಂದ ಬಿಬಿಎಂಪಿ ಅವ್ರಿಗೆ ನಾನು ಫೋನ್ ಮಾಡಿ ಹೇಳದ್ಮೇಲೆ ಬಂದಿದ್ದಾರೆ ಅಧಿಕಾರಿಗಳು. ಅದಕ್ಕೆ ಕೆರೆ ಹೊಡ್ಕೊಂಡಿರೋದಕ್ಕೆ ಅವ್ರಿಗೂ ತೊಂದರೆ ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಇಲ್ಲೊಂದೇ ಅನ್ನೋ ಸಮಸ್ಯೆ ಎಲ್ಲ ಕಡೆ ಆಗಿದೆ. ಆದರೆ ಇದನ್ನು MLA ಅವರು ಶಾಸಕರವ್ರದವರು ಬಂದು ಸ್ವಲ್ಪ ಇನ್ಫಾರ್ಮ್ ಮಾಡಿ ಇಲ್ಲ ಜನರಿಗೆ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀವಿ. ಈಗ MLA ಅವರು ಬಂದು ಸ್ಪಾಟ್ ವಿಸಿಟ್ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ? ಈಗ ಬಂದಿದ್ದಾರೆ ಸರ್, ಈಗ ನಿಂತ್ಕೊಂಡು ಮಾತಾಡಬೇಕು. ಈಗ ಜನರೆಲ್ಲ ಸೇರ್ಕೊಂಡು ಮಾತಾಡಿದ್ರೇ ಇದು ಸಮಸ್ಯೆ ಬಗೆಹರಿಸೋದು. ಇವತ್ತು ಈ ಥರ ಆಗಿದೆ ಅಂತ MLA ಅವ್ರು ಇಲ್ಲಿ ಕಾನ್ಸೆನ್ಸಿಗೆ ಬಂದಿದ್ದಾರೆ. ನಾನು 1 ವರ್ಷ ಆಯ್ತು ಇಲ್ಲಿ ನಮ್ಮ ತಾಯಿಯವ್ರ ಮನೆ ಮನೆ, 1 ವರ್ಷದಿಂದ ಇವತ್ತವರೆಗೂ ನಾನು ನೋಡಿಲ್ಲ. ಇದನ್ನು ಇನ್ಫಾರ್ಮ್ ಮಾಡಿ ನಾನೇ 3 ತಿಂಗಳಾಗಿದೆ, ಇವತ್ತವರೆಗೂ ನೋಡಿ ಸರ್, ಹಂಗೆ ನೋಡಿ ಆ ಕಡೆ ಬೋರಿಗೆ ನೋಡಿ ಏನಾಗಿದೆ ಅಂತ. ಇದನ್ನ ಕ್ಲೀನ್ ಮಾಡಿಲ್ಲ ಅಂದ್ರೆ ಎಲ್ಲೋಗುತ್ತೆ ನೀರು? ನೀರು ಹೋಗೋದಕ್ಕಾದ್ರೆ ಜಾಗ ಬೇಕಲ್ವಾ? ದಯವಿಟ್ಟು MLA ಅವ್ರು ಕೇಳ್ಕೊಂತಾರೆ ಅದಿಷ್ಟ. ಇದನ್ನ 6 ತಿಂಗಳಿಗಲ್ಲ 3 ತಿಂಗಳಿಗೊಂದ್ಸತಿ ಸಮಸ್ಯೆ ಸ್ವಲ್ಪ ಬಗೆಹರಿಸ್ಕೊಟ್ರೆ ಈಸಿ ಆಗುತ್ತೆ. ಇವ್ರಿಗೇನೋ ಅಧಿಕಾರಿಗಳು ಇನ್ಫಾರ್ಮ್ ಮಾಡ್ತಾರೋ ಇವಾಗ ಗೊತ್ತಿಲ್ಲ. ಆದ್ರೆ ಇಲ್ಲಿರೋ ಅಧಿಕಾರಿ ಕೇಳಿದ್ರೆ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ರೆಸ್ಪಾನ್ಸ್ ಮಾಡ್ತಾರೆ ಹೊರತು ಯಾರು ಇವತ್ತವರೆಗೂ ಬಂದು ಮಾಡಿಲ್ಲ ಸರ್. ಇಲ್ಲಿ 1 ವರ್ಷದ MLA ಅವರು ಇಲ್ಲಿವರೆಗೂ ಕಾಲ ಇಟ್ಟ ಇಲ್ಲ, ಕ್ಲೀನ್ ಮಾಡ್ಸಿಲ್ಲ. 1 ವರ್ಷ ಆಯ್ತು ಇವತ್ತವರೆಗೂ ಬಂದಿಲ್ಲ ಇಲ್ಲಿ. ಸೊ ವಿಶ್ವನಾಥ್ ಅವ್ರದ್ದು ಇದರಲ್ಲಿ ಇದು ಇದೆ, ಅವ್ರಿಗೂ ಹೋಗಿದ್ಯೋ ಇಲ್ವಾ ನಮಗ್ ಗೊತ್ತಿಲ್ಲ. ಆದ್ರೆ ಇವತ್ತವರೆಗೂ ಬಂದಿಲ್ಲ, ನಾವ್ ಇನ್ಫಾರ್ಮ್ ಮಾಡ್ತೀವಿ ಅಂತ ಹೇಳ್ತಿದಾರೆ. ಇವತ್ತವರೆಗೂ ಇವತ್ತೇ ನೋಡ್ತಾ ಇರೋದು ನನ್ನ ಸರ್ ಅವ್ರನ್ನ ಕಾನ್ಸೆನ್ಸಿಗೆ ಬಂದಿರೋದನ್ನ. ಈ ರೋಡಿಗೆ ಬಂದು ನಾನು 1 ವರ್ಷ ಆಗಿದೆ, ವರ್ಷದಿಂದ ಇಲ್ಲಿ ಬಂದು ಯಾರು ಅಧಿಕಾರಿಗಳು BBMP ಅವ್ರಿಗೆ ನಾನೇ ಇನ್ಫಾರ್ಮ್ ಮಾಡಿದ್ದೀನಿ ಬರ್ತಾರೆ ಅಂತಾರೆ. ನಾವು ಇರೋಲ್ಲ ಮನೆಯಲ್ಲಿ, ಜಾಬ್ ಹೋಗ್ತೀವಿ, ಬಂದಾಗ ಏನಾಗುತ್ತೆ? ಹಾ ಆಯ್ತಮ್ಮ ಮಾಡ್ಕೊಡ್ತೀನಿ. ನಮಸ್ತೆ, ನಾವು ಕುಲಪ್ಪ ಕಾಂಪ್ಲೆಕ್ಸ್ ಅಲ್ಲಿ ಮಾರ್ತಿ ನಗರ 4th ಕ್ರಾಸಲ್ಲಿ ನಾವಿದ್ದೀವಿ. ಆ 5th ಕ್ರಾಸಿಂದ ಡೌನ್ಗೆ ಫುಲ್ ತೊಂದರೆ ಆಗ್ತಾ ಇದೆ. ಏನಕ್ಕೆ ಕುತ್ತುವರಿ ಕೆರೆ ಒಡೆದೋಗಿರೋದಕ್ಕೋಸ್ಕರ ತೊಂದರೆ ಆಗ್ತಾರೆ. ರಾತ್ರಿ 10-11 ಗಂಟೆಯಿಂದ ಸ್ವಲ್ಪ ಸಮಸ್ಯೆ ಆಗಿದೆ ಈ ರೋಡಲ್ಲಿ. ಜನರಿಗೆ ಎಲ್ಲರಿಗೂ ತೊಂದರೆ ಆಗಿದೆ, ಒಬ್ಬರಿಗೆ ಅಲ್ಲ, ಈ ಮನೆ ಕೆಳಗಡೆ ಇರೋರಿಗೆಲ್ಲ ಪೂರ್ತಿ ತೊಂದರೆ ಆಗಿದೆ. ಪ್ಲಸ್ ಈ ಮೋರಿ ಈಗ ಮಾಡಕ್ಕೆ ಹೇಳಿ ನಾನು 1 ವರ್ಷದಿಂದ ನಾನೇ BBMP ಇನ್ಫಾರ್ಮ್ ಮಾಡಿದ್ದೀನಿ ಬರ್ತೀವಿ ಅಂತ ಹೇಳ್ತಾರೆ, ಒಬ್ಬರು ಇನ್ಫಾರ್ಮ್ ಮಾಡ್ತಾ ಇಲ್ಲ. ನನಗೆ ಇನ್ಚಾರ್ಜ್ ಇಲ್ಲ, ನನಗೆ ಇನ್ಚಾರ್ಜ್ BWO ಹೇಳಿ ಅಂತಾರೆ, ಹೇಳಿದ್ರೆ BBMP ಹೇಳಿ ಅಂತಾರೆ. ಯಾರು ಹೇಳಬೇಕು ಅಂತ ಇಲ್ಲಿ ಗೊತ್ತಿಲ್ಲ. ಇನ್ನೊಂದು ಇಲ್ಲಿ ರೆಸ್ಪಾನ್ಸಿಬಿಲಿಟಿ, ಒಂದು ಮನೆಯವರು ಇಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ, ಇನ್ನೊಬ್ಬರು ಮನೆಯವರು ರೆಸ್ಪಾನ್ಸ್ ಮಾಡಲ್ಲ, ಇದು ಪ್ರಾಬ್ಲಮ್ ಆಗ್ತಾ ಇದೆ. ಯಾರು ಹೋಗಿ ಹೇಳಬೇಕು ಅಂದ್ರೆ MLAಗೆ ಹೇಳಬೇಕು ಅಂತಂದ್ರು ಇಲ್ಲಿರೋರಿಗೆ ಸ್ವಲ್ಪ ಸಮಸ್ಯೆ ಆಗಿರೋದು ಇವಾಗ ಗೊತ್ತಾಗ್ತಾ ಇದೆ. ಕ್ರಾಸ್ ಮಾರುತಿ ನಗರ ಯಲಹಂಕ. ಇಲ್ಲಿ ನಿನ್ನೆ ನೈಟ್ ಭಾರಿ ಮಳೆಗೆ ತುಂಬಾ ಅನಾಹುತ ಆಗಿ ಮೋರಿ ಮಳೆ ನೀರ್ಲ ಮೋಳಿ ನೀರ್ ಎಲ್ಲ ಮನೆ ಒಳಗೆ ಬಂದು ಫ್ರಿಜ್ ಸೋಫಾ ಎಲ್ಲ ಕೆಟ್ಟೋಯ್ತು. ಉಣ್ಣು ನೀರು ಬರ್ತಿಲ್ಲ, ತುಂಬಾ ಕಷ್ಟ ಆಗಿದೆ. ನಾವು ಮನೇಲಿ ಇರಕ್ಕೆ ವಾಸ ಮಾಡಕ್ಕೆ ಇಲ್ಲ, ಆಚೆ ಕಡೆ ಬಂದ್ಬಿಟ್ಟಿದ್ದೇವೆ ನಾವು. ಆದಷ್ಟು ಬೇಗ ಇದನ್ನ ಸರಿ ಮಾಡಿ. ಯಾವಾಗಿಂದ ಆಗ್ತಿದೆ ಈ ತರ? ರಾತ್ರಿ 10 ಗಂಟೆಯಿಂದ. ಇದಕ್ಕಿಂತ ಮುಂಚೆ ಯಾವಾಗ ಆಗಿತ್ತ? ಇದು 20 ವರ್ಷ ಆಗಿಲ್ಲ, ಇದೇ ಫಸ್ಟ್ ಟೈಮ್ ಈ ತರ ಮಾಡಿದ್ದೆ. ಸೊ ಎಲ್ಲಿರೋದು ನಿಮ್ಮ ಮನೆಯಲ್ಲಿ? ನಮ್ಮ ಮನೆ 6th ಕ್ರಾಸ್ ಕುರ್ಲಪ್ಪ ಲೇಔಟ್. ಏನಂತಾರೆ ಇದ್ರ ಬಗ್ಗೆ ನೀವು? MLAಗೆ ಏನಾದ್ರೂ ದೂರು ಕೊಟ್ಟಿದ್ರಾ? ದೂರು ಕೊಟ್ಟಿಲ್ಲ, ಈಗ ಡೈರೆಕ್ಟ್ ಅವ್ರತ್ತಲೇ ಅವರು ಇದು ಮಾಡಿ ಹೇಳೋಣ ಅಂತ. ನಿಮ್ಗೇನು ತೊಂದರೆ ಆಗಿದೆ ಇದರಿಂದ? ಈಗ ಏನು ತೊಂದರೆ ಆಗ್ತಿದೆ, ಏನು ಆಗಬೇಕಾಗಿದೆ, ಏನಿಗೆ ನೀರು ನಿಂತ್ಕೊತಾ ಇದೆ ಇಲ್ಲಿ? ಅದೇ ಅದು ಅದೇ ಮೋರಿ
ಒಳಚರಂಡಿ ಮೋರಿಗಳು ಸರಿಯಾಗಿ ಕ್ಲೀನ್ ಮಾಡಿ ರಾಜಕಾಲುವೆ ಒತ್ತುವರಿ ಆಗಿರೋದ್ರಿಂದ ಎಲ್ಲ ಕಡೆ ನೀರು ನಿಂತ್ಕೊಂಡು ಆಗಾಗ ಅಟ್ಲೀಸ್ಟ್ ಸಿಕ್ಸ್ ಮಂತ್ಸ್ ಒನ್ಸ್ ಈ ರಾಜ ಈ ಸೈಡ್ ಮೋರಿಗಳನ್ನ ಸರಿ ಮಾಡಿ ಡ್ರೈನೇಜ್ ಅದೆಲ್ಲ ಸರಿ ಮಾಡಿದ್ರೆ ಸ್ವಲ್ಪ ಒಳ್ಳೇದಾಗುತ್ತೆ. ಇದು ಎಲ್ಲರಿಗೂ ಮೇಲ್ ಇರೋರಿಗೆಲ್ಲ ತಿಳಿಸ್ಬೇಕು. ಎಲ್ಲಿವರೆಗೂ ಬಂದಿದೆ ನಿಮ್ಮ ಮನೆಗೆ ಫುಲ್ ನೀರು ತುಂಬ ಹೋಗಿದೆಯಾ ಅಥವಾ ಏನು? ಎರಡು ಡೈನಿಂಗ್ ಹಾಲು ಇಲ್ಲೂ ಸೊಂಟ ತನಕ ನಿಂತಿದೆ ನೀರು. ಈಗ ನಿಮ್ಮ ಎಮ್ ಎಲ್ ಎ ಅವರು ಬಂದಿದ್ದಾರೆ ಇಲ್ಲಿ, ಸ್ಥಳೀಯ ಎಮ್ ಎಲ್ ಎ ಆದಂಥ ವಿಶ್ವನಾಥ್ ಅವರು ಬಂದು ಈಗ ಸ್ಪಾಟ್ ವಿಸಿಟ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರ ಅವ್ರಿಗೆ ವಿಶ್ವನಾಥ್ ಅವ್ರಿಗೆ? ಅವ್ರಿಗೆ ನಮ್ದು ಹೆಲ್ಪ್ ಕೇಳಿ ಅವ್ರಿಗೆ ಅವರ ಇದು ಮಾಡಿ ಸರಿ ಬಗ ಸರಿಗೊಳಿಸ್ಬೇಕಂತ ಕೇಳ್ಕೊಳ್ತೇವೆ. ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.